ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರ ನಂದನವನ ಉಮೇಶ್ ಯೂಟ್ಯೂಬ್ ಚಾನಲ್. ನಮಸ್ಕಾರ ಎಲ್ಲ ಜವಾರ್ ಮಂದಿಗೆ. ಇವತ್ತೇನಪ್ಪ ಅಂದ್ರೆ ವಿಶೇಷ, ರಾಮ ಮಂದಿರ ನಿರ್ಮಾಣಕ್ಕಂತಂದು ಮೂರು ಮೂರ್ತಿಗಳನ್ನು ಕೆತ್ತಂತಂದು ಮೂರು ಶಿಲ್ಪಿಗಳನ್ನ ಬಿಟ್ಟಿದ್ದಾರೆ. ಒಬ್ಬರು ಮೈಸೂರಿನ ಅರುಣ್ ಯೋಗಿರಾಜ್, ಇನ್ನೊಬ್ಬರು ಬೆಂಗಳೂರು ಮೂಲದ ಶಿಲ್ಪಿ ಗಣೇಶ್ ಎಲ್ ಭಟ್ ಅಂತಂದು, ಇನ್ನೊಬ್ಬರು ರಾಜಸ್ಥಾನದ ಸತ್ ನಾರಾಯಣ್ ಪಾಂಡೆ ಅಂತಂದು. ಮೂರು ಮಂದಿ ಮೂರು ಮೂರ್ತಿ ಮಾಡಿರಿ, ನಿಮಗೆ ತಿಳಿದಿದ್ದ ಪ್ರಕಾರ ಮಾಡಿರಿ ಅಂತಂದು ರಾಮಲಲ್ಲಾ ಮೂರ್ತಿ ಮಾಡಿರಿ ಅಂತಂದು ಹೇಳಿದರು. ಅದರಾಗ ಮೂರು ಮಂದಿಯಾಗ ಸೆಲೆಕ್ಟ್ ಆಗಿದ್ದು ಅರುಣ್ ಯೋಗಿರಾಜ್ ಅವ್ರದ್ದು ಗೊತ್ತಿದ್ದ ಐತೆ ನಿಮಗೆ ಎಲ್ಲ. ಅರುಣ್ ಯೋಗಿರಾಜ್ ಅವರು ಮೈಸೂರಿನವರು. ಅವ್ರದ್ದು ಮೂರ್ತಿ ಸೆಲೆಕ್ಟ್ ಆಗಿದ ಮೇಲೆ ಅದನ್ನು ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮನ ಮಾಡಿ ಮುಗಿಸಿದ್ರು. ಆದರೆ ಇನ್ನು ಎರಡು ಉಳಿದವಲ್ರಿ, ಯಾರಪ್ಪ ಅಂದ್ರೆ ಬೆಂಗಳೂರು ಮೂಲದ ಶಿಲ್ಪಿ ಗಣೇಶ್ ಎಲ್ ಭಟ್ ಅವರು ರಚಿಸಿರುವಂತಹ ಅವರ ಕಲ್ಪನೆಯಲ್ಲಿ ಮಾಡಿರುವಂತ ರಾಮಲಲ್ಲಾ ಮೂರ್ತಿ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡಕುಂತೈತಿ. ಮತ್ತು ಅವರು ಯಾವ ಕಲ್ಲಿನ ಹೆಂಗೆ ಮಾಡ್ರ ಹೆಂಗೆ ಮಾಡ್ರ ಅವರು ನಮ್ಮ ಬೆಂಗಳೂರಿನವ್ರು ಆಗಿದ್ದಕ್ಕಂತ ಮತ್ತು ಅದು ಒಂದು ಹೆಮ್ಮೆನ ಅದು ಯಾವ ರೀತಿ ಐತಿ ಅನ್ನೋದು ಭಾಳ ಕುತೂಹಲಕಾರಿ, ಎಲ್ಲರಲ್ಲಿ ಮುಡಿತು. ಆದರೆ ಅದು ಈಗ ಬಿಡುಗಡೆ ಆಗೈತಿ, ಅದನ್ನು ನೀವು ಈ ಸದ್ಯ ಇಲ್ಲಿ ನೋಡಕ್ಕಂತಾರೆ ಅದು ನೋಡ್ಬೋದು. ಮತ್ತು ಅದೇ ರೀತಿ ರಾಜಸ್ಥಾನದ ಸತ್ಯನಾರಾಯಣ ಅವರು ಅವರು ಮೂರ್ತಿ ಕೆತ್ತನೆ ಮಾಡಿ, ಅವ್ರದ್ದು ಕೆತ್ತನೆ ಮಾಡಿದ ಮೂರ್ತಿ ಬಿಳಿ ಮಾರ್ಬಲ್ನಲ್ಲಿ ಮಾಡ್ಯಾರ ಅವರು. ರಾಮಲಲ್ಲಾ ಮೂರ್ತಿ ಫುಲ್ ವೈಟ್ ಆಗೈತಿ, ಅದರಾಗ ಬಂಗಾರದ ಬಿಲ್ ಹಿಡ್ದಂಗೆ ಅವರು ರೆಡಿ ಮಾಡ್ರ. ಅವ್ರ ಮೂರ್ತಿನೂ ಪ್ರತಿಷ್ಠಾಪನೆ ಮಾಡಲಿಕ್ಕೆ ರಿಜೆಕ್ಟ್ ಆಗಿದ್ವು. ಆದರೆ ಅವರು ಚಂದ ಮಾಡ್ರಿ. ಈಗ ಯಾರಪ್ಪ ಅಂದ್ರೆ ಬೆಂಗಳೂರು ಮೂಲದ ಶಿಲ್ಪಿ ಗಣೇಶ್ ಎಲ್ ಭಟ್ ಅವರು ಒಳ್ಳೆಯ ರೀತಿಯಿಂದ ಮೂರ್ತಿ ಕೆತ್ತನೆ ಮಾಡ್ರ. ಮತ್ತು ಹೊಳ್ಳಿ ರಾಜಸ್ಥಾನದ ಸತ್ಯನಾರಾಯಣ್ ಪಾಂಡೆ ಅವರು ಮೂರ್ತಿ ಚೆನ್ನಾಗಿ ಮಾಡ್ರ. ಆದರೆ ಈಗ ಮೂರ್ತಿ ಪ್ರತಿಷ್ಠಾಪನೆ ಆಗಿರುವುದು ಅರುಣ್ ಯೋಗಿರಾಜ್ ಅವರು ಮೈಸೂರಿನವರು. ಆದರೆ ಇನ್ನೆರಡು ಉಳಿದವಲ್ಲಿ ಇವು ದೇವಸ್ಥಾನದ ಆವರಣದಲ್ಲಿ ಇಡಬೇಕಂತಂದು, ದೇವಸ್ಥಾನದ ಆವರಣದಲ್ಲಿ ಇಡಬೇಕಂತಂದು ಟ್ರಸ್ಟ್ ಕಮಿಟಿ ಒಂದು ಡಿಸೈಡ್ ಮಾಡೈತಂತ್ರಿ. ಅದಕ್ಕೋಸ್ಕರ ಎಲ್ಲ ಒಳ್ಳೆಯ ಗೌರವಪೂರ್ವಕವಾಗಿ ಅವಕ್ಕೇನು ಗೌರವ ಕೊಡಬೇಕು ಆ ಮೂರ್ತಿಗಳಿಗೆ ಅವ್ರಿಗೆ ಎಲ್ಲ ಗೌರವಪೂರ್ವಕವಾಗಿ ಎಲ್ಲ ರೀತಿಯಿಂದ ಕಾರ್ಯಗಳನ್ನು ನೀಟಾಗಿ ಮಾಡಿ ಅವನ್ನ ದೇವಸ್ಥಾನದ ಆವರಣದಲ್ಲಿ ಇಡಕ್ಕೆ ಸೂಚನೆ ಮಾಡ್ರ ಅಂತ ಅನ್ನೋ ವಿಷಯ ಗೊತ್ತಾಗೈತಿ. ಅದಕ್ಕೋಸ್ಕರ ಆ ಮೂರ್ತಿ ಕೆತ್ತನೆ ಮಾಡಿದಂಥ ಮೂರು ಶಿಲ್ಪಗಳಿಗೆ ಧನ್ಯವಾದಗಳು. ಅದರಾಗ ಅರುಣ್ ಯೋಗಿರಾಜ್ ಅವರ ಮೂರ್ತಿ ಒಂದು ಸ್ಥಾನಮಾನ ಸಿಕ್ಕೈತಿ, ಇವು ಎರಡು ಮೂರ್ತಿಗೂ ಒಂದು ಒಳ್ಳೆಯ ಸ್ಥಾನಮಾನ ಸಿಗಲಿ ಅನ್ನೋ ಅಂಥ ಮಾತಿಗೆ ನಾವೆಲ್ಲರೂ ಬದ್ಧರಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಟ್ರಸ್ಟ್ ಕಮಿಟಿ ಆ ಮೂರ್ತಿಗೂ ಒಳ್ಳೆಯ ಸ್ಥಾನಮಾನ ಕೊಟ್ಟು ಆವರಣದಲ್ಲಿ ಇಡಲಿ ಅನ್ನೋದು ಒಂದು ಎಲ್ಲ ಜನರ ಅಭಿಪ್ರಾಯ ಅಂತ ತಿಳ್ಕೊಂಡು, ನಮಸ್ಕಾರ ಎಲ್ಲ ಜವಾರಿ ಮಂದಿಗೆ.